ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ವಾವ್ ಅಕ್ವಾಟಿಕ್ಸ್ಗೆ ಸ್ವಾಗತ. ನೀವು ಇವಾಗ ನೋಡ್ತಾ ಇರೋದು ಪರ್ಲ್ ಪೆಲೆಟ್ಸ್ ಅಂತ. ಇವೆಲ್ಲ ಫ್ಲವರ್ ಆನ್ಗೆ ಗೋಸ್ಕರ ಮಾಡಿರೋ ಫುಡ್. ನೀವು ನೋಡ್ಬೋದು 54% ಪ್ರೋಟೀನ್. ಇಷ್ಟು ಪ್ರೋಟೀನು ಫ್ಲವರ್ ಆನ್ಸ್ಗೆ ಬ್ಯೂಟಿಫುಲ್ ಹೆಡ್ ಪಾಪ್ ಗಳು ಸಿಗುತ್ತೆ. ಇಲ್ಲಿ ನೋಡ್ಬೋದು ನೀವು ಕ್ವಾಲಿಟಿ. ಇದನ್ನೇ ನಾನು ಯೂಸ್ ಮಾಡ್ತಾ ಇರೋದು ಇವಾಗಿರೋ ಕ್ವಾಲಿಟಿಯಲ್ಲಿ. ಈ ಪ್ರೈಸಿಂಗ್ 399 ರುಪೀಸ್ಗೆ 100 ಗ್ರಾಮ್ಸ್ ಫ್ಲವರ್ ಆನ್ ಫುಡ್ ತುಂಬಾ ಕಷ್ಟ ಸಿಗೋದು. 54% ಪ್ರೋಟೀನ್ದು. ನೀವು ಗಪ್ಪೀಸ್ ಹುಡುಕ್ತಾ ಇದ್ರೆ ಗಪ್ಪೀಸ್ ಕೂಡ ನಮ್ಮ ಹತ್ರ ಇದೆ. ಇದು ಬಂದು 299, 300 ರುಪೀಸ್ಗೆ ಸಿಗುತ್ತೆ ನಿಮ್ಗೆ. ನೀವು ಚಿಕ್ಲೆಟ್ಸ್ ಹುಡುಕ್ತಾ ಇದ್ರೆ 350 ರುಪೀಸ್ಗೆ ಸಿಗುತ್ತೆ. ಟೆಟ್ರಾ ಬಿಟ್ಸ್ ಬೇಕಂದ್ರೆ ಇದರಲ್ಲೇ ನಿಮ್ಗೆ 300 ರುಪೀಸ್ಗೆ ಮಾತ್ರ ಸಿಗ್ತಾ ಇದೆ. ಒಳ್ಳೆ ಕ್ವಾಲಿಟಿ ಫುಡ್. ಈ ಬ್ರ್ಯಾಂಡ್ ನ ಪ್ರಮೋಟ್ ಮಾಡ್ತಾ ಇದೀವಿ ನಾವು ವಾವ್ ಅಕ್ವಾಟಿಕ್ಸ್ ಕಡೆಯಿಂದ. ಪ್ಲೀಸ್ ತಗೊಳ್ಳಿ. ನೀವು ಇದೇ ಬ್ರ್ಯಾಂಡ್ ನ ನೀವು ಆರ್ಡರ್ ಪ್ಲೇಸ್ ಮಾಡಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲೇ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಡೈರೆಕ್ಟ್ ಹೋಮ್ ಡೆಲಿವರಿ ಸಿಗ್ಬಿಡುತ್ತೆ.